ಹಾಯ್ ಗಾಯ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತು ಡಿನ್ನರ್ ಪ್ರಿಪೇರ್ ಮಾಡ್ತಾ ಇದ್ದೆ. ಡಿನ್ನರ್ ಪ್ರಿಪೇರ್ ಮಾಡೋಕ್ಕೆ ನನ್ನ ಹಸ್ಬೆಂಡ್ ನಮ್ಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಸೊ ಡಿನ್ನರ್ ಹೇಗೆ ಮಾಡ್ತೀನಿ, ಟೇಸ್ಟ್ ಹೆಂಗೆ ಬರುತ್ತೆ ಎಲ್ಲ ನೋಡೋಣ. ನಿಮ್ಮ ಜೊತೆ ರೆಸಿಪಿನ ಶೇರ್ ಮಾಡ್ತಾ ಇದ್ದೀನಿ. ಚಿನಿ, ಹಾಯ್ ಹೇಳು. ಹಾಯ್, ಏನ್ ಮಾಡ್ತಾ ನೋಡಿ ನಮ್ಮ ಕೈಲಿ ಆನಿಯನ್ ಹೆಚ್ಚಿಸ್ತಿದ್ದಾರೆ. ಅಷ್ಟೇ ಹೆಚ್ಚುತ್ತಾ ಇಲ್ಲ, ಅಡ್ಗೆ ಮಾಡ್ತಾ ಇಲ್ಲ. ಲೆಕ್ಕಕ್ಕೆ ನಾನು ಅಡಿಗೆ ಮಾಡ್ದಂಗೆ ಲೆಕ್ಕ ಅಲ್ವಾ? ಓಕೆ, ಇವಾಗ ನಾನು ಪಾಲಕ್ ಚಿಕನ್ ಮಾಡ್ತಾ ಇರೋದ್ರಿಂದ ಇದು ಪಾಲಕ್ ಸೊಪ್ಪನ್ನ ತೊಳೆದ್ಬಿಟ್ಟು ನಾನು ಇವಾಗ ಸ್ವಲ್ಪ ಬೇಯಕ್ಕೆ ಇಟ್ಕೊಂಡಿದ್ದೀನಿ. ಅದು ಏನು ಅದೇನು ಟೈಮ್ ಇದೆಯಲ್ಲ, 1-2 ಮಿನಿಟ್ಸ್ ಅಷ್ಟೇ ಬೇಯುತ್ತೆ. ನಾನು ಅದಕ್ಕೇನೆ ಅದಕ್ಕೆ ನಾನು ಒಂದು 3 ಗ್ರೀನ್ ಚಿಲ್ಲೀಸ್ ಅಂತ ಇದೀನಿ, ಅದನ್ನು ನಾನು ಬೇಯಕ್ಕೆ ಹಾಕ್ತೀನಿ. ನಾನು ಹೇಳಿದ ಅಡ್ಡ ನೀನು ಉದ್ದುದಾಗ ಕಟ್ ಮಾಡ್ತಾ ಇದೀಯಾ, ಇದೇನಾ ಈರುಳ್ಳಿ ಕಟ್ ಮಾಡೋದು? ಇದೆಲ್ಲ ಗೊತ್ತಾಗುತ್ತೆ, ನೀನು ಹೊಸದಾಗಿ ಈರುಳ್ಳಿ ಕಟ್ ಮಾಡ್ತಾ ಇದೀಯಾ. ಅಡ್ಡನ ಆಯ್ತು, ಉದ್ದುದಾಗ ಕಟ್ ಮಾಡೋದನ್ನ ಅಡ್ಡ ಕಟ್ ಮಾಡೋದು ಆಗೋಯ್ತು ಅಷ್ಟೇ. ಓಕೆ, ಒಂದು ಮಾಡು. ಎಷ್ಟು ಒಂದ ಎಡ ಈರುಳ್ಳಿ ಹಾಕು, ಇನ್ನೊಂದು ಅರ್ಧ ಹಾಕು. ಈಗ ಒಂದು ಕಟ್ ಮಾಡಿದ್ದೀನಿ. ಒಂದು ಕಣ್ಣಲ್ಲಿ ನೀರು ಬರ್ತೈತೆ. ಈರುಳ್ಳಿ ಹೆಚ್ಚಿದ್ರೆ ಕಣ್ಣಲ್ಲೇ ನೀರು ಬರೋದು. ಈರುಳ್ಳಿ ಹೆಚ್ಚಿದ್ರೆ ಕಣ್ಣಲ್ಲೇ ನೀರು ಬರೋದು. ಆಯ್ತಾ? 100 ಐತೆ ರಸನೆ. ಹೆಚ್ಚು ಟೈಮ್ ಕೊಡಿ, ಇನ್ನೊಂದು ಒಂದು ಕಟ್ ಮಾಡಿ. ಐ ಥಿಂಕ್ ನಾವು ಸಾಕಲ್ಲ ನೋಡು, ಸಾಕ. ನನ್ ಕೇಳಿದ್ರೆ ನೀನ್ ಮಾತಾಡು, ನಮ್ದೇನಿದ್ರು ಹೆಚ್ಚು ಕೆಲಸ. ಇವಾಗ ನಾನು ಸ್ವಲ್ಪ ಬೆಣ್ಣೆ ಮತ್ತೆ ಸ್ವಲ್ಪ ತುಪ್ಪನ ಹಾಕ್ತಾ ಇದ್ದೀನಿ. ಬೆಣ್ಣೆ ಹಾಕೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬರುತ್ತೆ. ಸ್ವಲ್ಪ ಬೆಣ್ಣೆ ಹಾಕೋತಾ ಇದ್ದೀನಿ. ಆಯಿಲ್ ಸ್ವಲ್ಪ ಹೀಟ್ ಆದ್ಮೇಲೆ 1-2 ಪಲಾವ್ ಎಲೆ ಮತ್ತೆ 1 ಚಕ್ಕೆ ಹಾಕೊಂಡಿದ್ದೀನಿ, 1 ಏಲಕ್ಕಿ ಹಾಕೊಂಡು 2 ಮಿನಿಟ್ಸ್ ಫ್ರೈ. ಆನಿಯನ್ ಆ್ಯಡ್ ಮಾಡ್ತಾ ಇದ್ದೀನಿ. ಮನೆ ಏನು ಕೇಳಿಸ್ತು, ಸೈಲೆಂಟ್ ಆಗೈತೆ. ಒಂದು ಫಸ್ಟ್ ಟೈಮ್ ಅವನು ನಿಖಿಲನ್ ಜೊತೆ ಆಟಾಡಕ್ ಹೋಗೋರೆ, ಇಲ್ಲಾಂದ್ರೆ ನಂದು ಹೇಳ್ಕೊಂಡು ಹೋಗೋನು ಆಕ್ಚುಲಿ ಎಲ್ಲ ಕಡೆ. ಅವನ ಜೊತೆ ಮಾತ್ರ ನನ್ನ ಬಿಟ್ಟು ಅವ್ನು ಒಬ್ಬನೇ ಹೋಗ್ತಾನೆ ಆಟಾಡಕ್ಕೆ. ಸೊ ಅದಕ್ಕೆ ಮನೆ ಇಷ್ಟು ಸೈಲೆಂಟ್ ಆಗಿದೆ. ಅವನಿದ್ರಂತೂ ಹೋಗಿ. ನಾನು ಇನ್ನು ಸ್ವಲ್ಪ ಆಯಿಲ್ ಕಮ್ಮಿ ಅನ್ನಿಸ್ತು, ಸೊ ಇನ್ನು ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಯಾಕಂದ್ರೆ ಫಸ್ಟೇ ಆಯಿಲ್ ಜಾಸ್ತಿ ಆಗ್ಬಿಟ್ಟು ಮತ್ತೆ ಅವಾಗ ಆಯಿಲ್ ಜಾಸ್ತಿ ಆದ್ರೆ ತೆಗಿಯೋಕ್ಕಾಗಲ್ಲ. ಹಂಗಾಗಿ ನಾನು ಕಮ್ಮಿ ಹಾಕೋದು. ಆಮೇಲೆ ಬೇಕಾದ್ರೆ ಇನ್ನು ಸ್ವಲ್ಪ ಆಯಿಲ್ ಆ್ಯಡ್ ಮಾಡ್ಕೊತೀನಿ. ಸ್ವಲ್ಪ ಚೆನ್ನಾಗಿ ಗೋಲ್ಡನ್ ಫ್ರೈ ಆಗಲಿ. ಆನಿಯನ್ ಸ್ವಲ್ಪ ಫ್ರೈ ಆಗಿದೆ. ಇವಾಗ ಒಂದು ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ತೀನಿ. ಈ ಪೇಸ್ಟ್ ಆಕ್ಚುಲಿ ನಾನೇ ಮನೇಲಿ ಮಾಡಿಟ್ಕೊಂಡಿರೋದು. ನನ್ಗೆ ಇಷ್ಟು ಮಾಡಿಟ್ಕೊಂಡ್ರೆ ಅರೌಂಡ್ 6 to 7 ಮಂತ್ ಬರುತ್ತೆ. ಹಾಳಾಗಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲಿ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇಷ್ಟ ಆಗಲ್ಲ, ಸೊ ನಾನು ಮನೇಲೆ ಮಾಡ್ಕೊಂತೀನಿ. ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಅಲ್ಲಿ ನಾನು ಸ್ವಲ್ಪ ಹೆಲ್ಪ್ ಮಾಡಿದ್ದೀನಿ ಅಂತ ಹೇಳು. ಏನ್ ಹೆಲ್ಪ್ ಮಾಡಿದ್ಯಾ? ಹೇಳು. ಬೆಳ್ಳುಳ್ಳಿ ಬಿಡಿಸ್ಕೊಟ್ಟಿದ್ದೀನಿ. ಬೆಳ್ಳುಳ್ಳಿ ಬಿಡಿಸ್ಕೊಟ್ಟಿದ್ದೀನಿ, ಶುಂಠಿ ಕ್ಲೀನ್ ಮಾಡ್ಕೊಟ್ಟಿದ್ದೀನಿ. ಶುಂಠಿ ಎಲ್ಲ ಕ್ಲೀನ್ ಮಾಡ್ಕೊಟ್ಟಿಲ್ಲ, ಬೆಳ್ಳುಳ್ಳಿ ಮಾತ್ರ ಬಿಡಿಸ್ಕೊಟ್ಟಿಲ್ಲ. ಶುಂಠಿ ಎಲ್ಲ ಕ್ಲೀನ್ ಮಾಡ್ಕೊಟ್ಟಿಲ್ಲ. ಆಕ್ಚುಲಿ ಅಡಿಗೆ ಮಾಡ್ಬೇಕಾದ್ರೆ ನಾನು ಹೆಲ್ಪ್ ಮಾಡಿಲ್ಲ ಅಂದ್ರೆ ಅಡಿಗೆನೇ ಆಗಲ್ಲ, ಗೊತ್ತಾ? ಅಡಿಗೆ ಮಾಡಕ್ ಇಷ್ಟ, ಬಟ್ ಚಾಪ್ ಮಾಡಕ್ ಇಷ್ಟ ಅಲ್ಲ. ನಾನು ಏನಾದ್ರು ಒಂದು ಹೆಲ್ಪ್ ಮಾಡಿಲ್ಲ ಅಂದ್ರೆ ನೀನು ಅಡಿಗೆನೇ ಮಾಡಲ್ಲ. ಫಸ್ಟ್ ಆಫ್ ಆಲ್ ನಾನು ಹೆಲ್ಪ್ ಮಾಡಿದ್ರೆ ಅಡಿಗೆ ಮಾಡೋದು.
ಹೌದು. ಇವಾಗ ಇದು ಫ್ರೈ ಆಗಿದೆ ಆನಿಯನ್. ಇವಾಗ ನಾನು ಚಿಕನ್ ಹಾಕ್ತಾ ಇದ್ದೀನಿ. ಚಿಕನ್ ತೊಳೆದ ಅಡಿಗೆ ಮಾಡೋದು ಮತ್ತೆ ತೊಳೆದಿ ತೋರ್ಸೇ ಇಲ್ಲ. ಆಮೇಲೆ ಜನಗಳು ಹಂಗೆ ಹಾಕ್ಬಿಟ್ರೆ ಅಂಗಡಿಯಿಂದ ತಂದು ಡೈರೆಕ್ಟ್ ಆಗಿ ಹಾಕ್ಬಿಟ್ರೆ ಸಾಲ್ಟ್ ಮತ್ತೆ ಟರ್ಮರಿಕ್ ಎರಡು ಹಾಕಿ ವಾಶ್ ಮಾಡಿ ಇಟ್ಕೊಂಡಿದ್ಯಾ? ಆಡ್ ಮಾಡ್ತಾ ಇದ್ದೀನಿ. ಮಾಡೋರ್ಗೆ ಹೆಂಗ್ ಗೊತ್ತಾಗ್ಬೇಕು? ಡೈರೆಕ್ಟ್ ಆಗಿ ತಂದು ಹಂಗೆ ಹಾಕ್ಬಿಟ್ಟು ಏನೋ ಅನ್ಕೊಂತಾರೆ. ನಿಮ್ ಖಾಲಿ ಎಳಿಯಕ್ಕೆ ಒಂದು ಏನಾದ್ರು ರೀಸನ್ ಬೇಕಲ್ಲ. ಚಿಕನ್ಗೆ ಸಾಲ್ಟ್ ಆಡ್ ಮಾಡ್ತಾ ಇದ್ದೀನಿ. ಓಕೆನಾ? ಸಾಲ್ಟ್ ಟು ಟೇಸ್ಟ್. ರುಚಿಗೆ ಎಷ್ಟು ಸ್ಪೂನ್ ಹಾಕ್ತೆ? ಹಾಕಾದ್ಮೇಲೆ ಹೇಳ್ತೀಯಾ ಹಾಕಕ್ಕೂ ಮುಂಚೆ ಹೇಳ್ತೀಯಾ? ಎಷ್ಟು ಸ್ಪೂನ್ ಹಾಕ್ತೆ? ಇದಕ್ಕೆ ರುಚಿಗೆ ಎಷ್ಟು ಬೇಕಾಗ್ತಾ ಅಂತ. ಹೌದಾ? ನೀನ್ ರುಚಿಗೆ ಎಷ್ಟು ಹಾಕಿದ್ಯಾ? ನಾನು ಒಂದು ಹಾಫ್ ಟೀ ಸ್ಪೂನ್ ಹಾಕಿದ್ದೀನಿ. ಇವಾಗ ಟರ್ಮರಿಕ್ ಹಾಕ್ತಾ ಇದೀನಿ. ಓಕೆನಾ? ಸ್ವಲ್ಪ ಅರಶಿನ ಪುಡಿ. ಅರಶಿನ ಪುಡಿ. ನಮ್ ಕನ್ನಡನೇ ಯೂಸ್ ಮಾಡಲ್ವಲ್ಲ ನೀವೆಲ್ಲ, ಎಲ್ಲ ಇಂಗ್ಲಿಷಲ್ಲೇ ಮಾತಾಡ್ತೀರ. ಇವಾಗ ಸ್ವಲ್ಪ ಖಾರದ ಪುಡಿ ಹಾಕೋಣ. ಓಕೆನಾ? ಸ್ವಲ್ಪ ಖಾರದ ಪುಡಿ ಹಾಕ್ತಾ ಇದೀನಿ. ಚಿಲ್ಲಿ ಪೌಡರ್ ಹಾಕ್ತಾ ಇದೀನಿ ಅಂತ ಹೇಳು. ಆಲ್ರೆಡಿ ಪಾಲಕ್ ಸೊಪ್ಪಿನ ಜೊತೆ ಬೇಯಕ್ಕೆ ಗ್ರೀನ್ ಚಿಲ್ಲಿ ಹಾಕೊಂಡಿದೀನಿ. ಇವಾಗ ಒಂದ್ ಸ್ವಲ್ಪ ಅಂದ್ರೆ ಒಂದ್ ಸ್ಮಾಲ್ ಸ್ಪೂನ್ ನಲ್ಲಿ ಖಾರದ ಪುಡಿ ಹಾಕ್ತಾ ಇದೀನಿ. ವೆರಿ ಗುಡ್. ಯಾಕಂದ್ರೆ ಚಿಕನ್ಗೆ ಖಾರ ಹಿಡಿಲಿ ಅಂತ. ವಾವ್, ಎಮ್ಮಿ ರೆಸಿಪಿ. ಸ್ವಲ್ಪ ಧನಿಯಾ ಪೌಡರ್ ನೋಡ್ತಿದ್ರೇನೆ ತಿನ್ಬೇಕು. ಧನಿಯಾ ಪೌಡರ್ ಓಕೆನಾ? ನೀಟಾಗಿ ಒಂದೆರಡು ನಿಮಿಷ ಮಿಕ್ಸ್ ಮಾಡಿ ಕುಕ್ಕರ್ ಹಾಕ್ಬಿಡೋಣ ಮುಚ್ಚಿಬಿಟ್ಟು. ಓಕೆನಾ? ನಾನು ಒಂದು 5 ರಿಂದ 6 ಗೋಡಂಬಿ ಹಾಕಿದ್ದೀನಿ. ಗೋಡಂಬಿ ಹಾಕೋದ್ರಿಂದ ಅದು ಗ್ರೇವಿ ಏನಿರುತ್ತೆ ಅದು ತಿಕ್ಕಾಗಿ ಬರುತ್ತೆ, ಪ್ಲಸ್ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಸೊ ದಟ್ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಚಿಕನ್ನ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಮಿಕ್ಸ್ ಮಾಡಿ ಇವಾಗ ಇಲ್ಲಿ ಟೊಮೊಟೊಗಳನ್ನ ನಾನು ಒಂದು ಟೊಮೊಟೊ ಆಪಲ್ ಟೊಮೊಟೊ ಹಾಕೊಂಡಿದ್ದೆ, ಸ್ಲೈಸ್ ಮಾಡಿದ್ದೆ. ಟೊಮೊಟೊನ ಆ್ಯಡ್ ಮಾಡ್ತಾ ಇದ್ದೀನಿ. ಇದು ಸ್ವಲ್ಪ ಚಿಕನ್ ಬಾಯ್ಲ್ ಆಗಬೇಕು. ಸೊ ಇವಾಗ ಟೊಮೊಟೊನ ಆ್ಯಡ್ ಮಾಡಿ ಇನ್ನೊಂದು ಸ್ವಲ್ಪ ಕ್ಲೋಸ್ ಮಾಡಬೇಕಾ ಇದ್ದೀನಿ. ಸ್ವಲ್ಪ ಬೇಯಿಸಿ ಚಿಕನ್ ನೋಡಿ. ಇವಾಗ ಚಿಕನ್ನ ಒಂದ್ಸಲ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೋಡಿ ಟೊಮೊಟೊ ಹಾಕಿದ್ದಕ್ಕೆ ಆಲ್ರೆಡಿ ಗ್ರೇವಿ ಎಲ್ಲ ಚೆನ್ನಾಗಿ ಬಿಟ್ಕೊತೈತೆ. ಚಿಕನ್ ಚೆನ್ನಾಗಿ ಬಾಯ್ಲ್ ಆಗಿದೆ. ಇವಾಗ ನಾನು ಇದೇನು ಸ್ವಲ್ಪ ಗೋಡಂಬಿ ಪಾಲಕ್ ಸೊಪ್ಪು ರುಬ್ಬಿರೋದು ಮತ್ತೆ ಹಸಿರು ಮೆಣಸಿನ್ಕಾಯಿ ಹಾಕಿ ರುಬ್ಬಿಟ್ಕೊಂಡಿದ್ದೀನಲ್ಲ ಪೇಸ್ಟು, ಆ ಪೇಸ್ಟ್ನ ಆ್ಯಡ್ ಮಾಡ್ತೀನಿ. ಆಲ್ಮೋಸ್ಟ್ ಇದು 70% ಆಲ್ರೆಡಿ ಚಿಕನ್ ಕುಕ್ ಆಗಿದೆ. ಇವಾಗ ನಾನು ಈ ಪೇಸ್ಟ್ನ ಆ್ಯಡ್ ಮಾಡ್ತಾ ಇದ್ದೀನಿ. ಏನ್ ನೇಮ್ ಇದು? ಪಾಲಕ್ ಚಿಕನ್. ಪಾಲಕ್ ಚಿಕನ್. 2 ಟೇಬಲ್ ಸ್ಪೂನ್ ಅಷ್ಟು ಕರ್ಡ್ ಆಡ್ ಮಾಡ್ತಾ ಇದ್ದೀನಿ. ಮಸಾಲ ಆಡ್ ಮಾಡ್ಕೊತಾ ಇದ್ದೀನಿ. ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕೊಳ್ಳಿ ಸಾಕು. ಮಸಾಲೆ ಜಾಸ್ತಿ ಬೇಕು ಅನ್ನೋ ಸ್ವಲ್ಪ ಜಾಸ್ತಿ ಗರಂ ಮಸಾಲ ಹಾಕೊಳ್ಳಿ. ನಾನು ಒಂದು ಹಾಫ್ ಟೇಬಲ್ ಸ್ಪೂನ್ ಹಾಕೊಳ್ತಾ ಇದ್ದೀನಿ. ಇವಾಗ ನೀವು ಇಲ್ಲೇ ಇದು ಗ್ರೇವಿಗೆ ನಿಮ್ಗೆ ಹೆಂಗೆ ಥಿಕ್ನೆಸ್ ಬೇಕೋ ಅಷ್ಟು ನೀರನ್ನ ಆ್ಯಡ್ ಮಾಡ್ಕೊಳ್ಳಿ. ಇದು ಆದ್ಮೇಲೆ ಇನ್ನ ತಿಕ್ ಆಗುತ್ತಲ್ಲ, ಸೊ ನೋಡ್ಕೊಂಡು ಕನ್ಸಿಸ್ಟೆನ್ಸಿ ನೀವು ಎಷ್ಟು ಬೇಕಷ್ಟು ನೀರು ಆ್ಯಡ್ ಮಾಡ್ಕೊಳ್ಳಿ.
ನಾನು ನೋಡಿ ಈ ಕನ್ಸಿಸ್ಟೆನ್ಸಿನಲ್ಲಿ ನಾನು ಮಾಡ್ಕೊತಾ ಇದ್ದೀನಿ. ಅವಾಗಲೇ ಚಿಕನ್ ಮಾತ್ರ ಉಪ್ಪು ಹಾಕಿದ್ವಲ್ವಾ ಸ್ವಲ್ಪ, ಇವಾಗ ಇನ್ನೊಂದು ಸ್ವಲ್ಪ ಸಾಲ್ಟ್ನ ಆ್ಯಡ್ ಮಾಡ್ಕೊಳ್ಳೋಣ. ಇವಾಗ ಲಾಸ್ಟಲ್ಲಿ ನಾನು 1 ಸ್ಪೂನ್ ಅಷ್ಟು ಕಸೂರಿ ಮೇಥಿನ ಸ್ವಲ್ಪ ಕ್ರಶ್ ಮಾಡಿ ಹಾಕೋತಾ ಇದ್ದೀನಿ ಅದ್ರ ಮೇಲೆ. ಇದು ಹಾಕೋದ್ರಿಂದ ಟೇಸ್ಟ್ ಸಕ್ಕತ್ತಾಗಿ ಬರುತ್ತೆ, ಚೆನ್ನಾಗಿ ಬರುತ್ತೆ. ಚಿಕನ್ ಫ್ಲೇವರ್ ಆಗಲಿ ಕಸೂರಿ ಮೇಥಿ ಫ್ಲೇವರ್ ಅಲ್ಲಲ್ಲಿ ಸಿಗ್ತಾ ಇರುತ್ತೆ, ತುಂಬಾ ಚೆನ್ನಾಗಿ ಬರುತ್ತೆ. ಇದಾಕ್ಬಿಟ್ಟು ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು 2 to 3 ಮಿನಿಟ್ಸು ಬಿಡೋಣ. ಮೀಡಿಯಂ ಫ್ಲೇಮಲ್ಲಿ ಇಲ್ಲಿ 2 to 3 ಮಿನಿಟ್ಸ್ ಅಲ್ಲಿ ಕುಕ್ ಆಗುತ್ತೆ. ಇದು ನೋಡಿ ಕುಕ್ ಆಗಲಿ. ಇವಾಗ ಸೂಪರ್ ಆಗಿ ಚಿಕನ್ ಕುಕ್ ಆಗಿದೆ, ಆಗಿದೆ. ಮೇಲೆ ಎಣ್ಣೆ ತೇಲ್ತಿದೆ, ಸಾರಿ ಮೇಲೆ ಎಣ್ಣೆ ಬಿಡ್ತಿದೆ. ಹಂಗಂದ್ರೆ ಚಿಕನ್ ಆಲ್ಮೋಸ್ಟ್ ರೆಡಿ. ಸೊ ಇವಾಗ ನಾನು ಆಫ್ ಮಾಡ್ತಾ ಇದ್ದೀನಿ. ಚಿಕನ್ ರೆಡಿ ಇದೆ, ಆಫ್ ಮಾಡ್ತಾ ಇದ್ದೀನಿ. ಇವಾಗ ನಾನು ಆಫ್ ಮಾಡಾದ್ಮೇಲೆ ಸ್ವಲ್ಪ ಫ್ರೆಶ್ ಕ್ರೀಮ್ ನ ಆಡ್ ಮಾಡ್ಕೊತಾ ಇದ್ದೀನಿ. ಇದು ಆಪ್ಷನಲ್, ಇದ್ರೆ ಹಾಕಿ, ಅದರ್ವೈಸ್ ಓಕೆ, ನೋ ಪ್ರಾಬ್ಲಮ್. ನಮ್ಮ ಮನೇಲಿ ಇದೆ ಅಂತ ನಾನು ಸ್ವಲ್ಪ ಆಡ್ ಮಾಡ್ತೀನಿ. ಇವಾಗ ಸ್ವಲ್ಪ ಫ್ರೆಶ್ ಕ್ರೀಮ್ ನ ಆಡ್ ಮಾಡಿದ್ದೀನಿ. ಇಲ್ಲಿ ರೆಸಿಪಿ ಅಂತೂ ರೆಡಿ ಆಗಿದೆ. ಇವಾಗ ರೈಸ್ ಸ್ವಲ್ಪ ಆರಬೇಕು. ಆರಿದ ತಕ್ಷಣ ಫುಲ್ ಬ್ಯಾಟಿಂಗ್. ಆರಿದ್ಮೇಲೆ ನವೀನ್ ಟೇಸ್ಟ್ ಮಾಡ್ತಾರೆ. ಟೇಸ್ಟ್ ಇದೆ ಹೆಂಗಿದೆ ಅಂತ ಹೇಳ್ತಾರೆ. ಓಕೆ ಚಿನ್ನಿ ತಗೋ, ಟೇಸ್ಟ್ ಮಾಡಿ ಹೆಂಗಿದೆ ಅಂತ ಹೇಳು. ಓಕೆನಾ? ಸೂಪರ್ ಆಗಿದೆ. ಟೇಸ್ಟ್ ಮಾಡಿ ಹೇಳು. ಟೇಸ್ಟ್ ಮಾಡೋಣ. ವಂಡರ್ಫುಲ್. ಟೇಸ್ಟ್ ಮಾಡಕ್ ಮುಂಚೆ ಹೇಳಿದ್ರೆ ಟೇಸ್ಟ್ ಮಾಡ್ಬಿಟ್ಟು ಹೇಳು ಹೆಂಗಿದೆ. ಬಾಯಲ್ಲಿ ನೀರು ಬರ್ತೈತೆ. ವಾವ್, ಸೂಪರ್ ಆಗಿದೆ. ಟೇಸ್ಟ್ ಮಾತ್ರ ಚೆನ್ನಾಗಿದ್ಯಾ? ಕ್ರೀಮಿ ಆಗಿದ್ಯಾ? ಸಕ್ಕತ್ತಾಗಿದೆ. ಹೇಳು ಎಲ್ರಿಗೂ, ನೀವು ಟ್ರೈ ಮಾಡಿ ಅಂತ. ಮಾಡೇ ಮಾಡ್ತಾರೆ. ಟ್ರೈ ಮಾಡಿ. ರೈಸು ಮತ್ತೆ ಚಪಾತಿ, ಪರಾಟ ಎಲ್ಲದಕ್ಕೂ ಸೂಪರ್ ಕಾಂಬಿನೇಷನ್. ತುಂಬಾ ಚೆನ್ನಾಗಿ ಬಂದಿದೆ, ಸಕ್ಕತ್ತಾಗಿದೆ. ಒಮ್ಮೆ ಟ್ರೈ ಮಾಡಿ ನೀವು ಮನೆಯಲ್ಲಿ. ಚಿಕನ್ ಹೆಂಗ್ ಕುಕ್ ಆಗಿದೆ? ವಾವ್, ಸೂಪರ್ ಆಗಿ ಬಂದಿದೆ. ಚೆನ್ನಾಗಿದೆಯಾ? ಪಾಲಕು ಹೆಲ್ತ್ಗೂ ಒಳ್ಳೇದು. ಸೊ ಎಲ್ಲರೂ ಟ್ರೈ ಮಾಡಿ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಹೋಗಿ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. ಇದರಿಂದ ನಾನು ಯಾವುದೇ ಹೊಸ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ಬರುತ್ತೆ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್. ನಾನು ಆದಷ್ಟು ಬೇಗ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಬರಲಾ? ಬಾಯ್ ಹೇಳೋ. ಬಾಯ್. ಓಕೆ.